आज कर्नाटका राज्य उत्सव डे के मौके पर गुलबर्गा शहर में कल्याण कर्नाटका पत्रिके राज्य होराटा समिति के प्रेसिडेंट MS पाटिल नरीबोला और दीगर लोगों ने तिम्मापुरी सर्कल पर एहतजाज कर कल्याण कर्नाटका को अलग सेपरेट स्टेट बनाने की मांग की है। कल्याण कर्नाटका को सेपरेट स्टेट बनाने की मांग कर फ्लैग होस्टिंग करता देख पुलिस ने MS पाटिल और दीगर लोगों को गिरफ्तार किया है। इस मौके पर मीडिया से बात कर MS पाटिल ने कल्याण कर्नाटका को अलग सेपरेट स्टेट बनाने की मांग कर नाराजगी जताई है। This video presented by Peace Islamic International School Branch Hagraga Road and Misbah Nagar Gulbarga. Students getting education for both the worlds. Best academic English education. Diploma in Arabic. 2023 admission started. Contact and visit school for more details. ಕರ್ನಾಟಕ ಪ್ರದೇಶ ಹಿಂದುಳಿದ ಪ್ರದೇಶ ಅಂತೇಳಿ ಸನ್ಮಾನ್ಯ ಶ್ರೀ ವೈದ್ಯನಾಥ್ ಪಾಟೀಲ್ ಸೇರಿದಂತೆ ಹಲವಾರು ಹೋರಾಟಗಾರ ನೇತೃತ್ವದಲ್ಲಿ ಒಂದು 370 ಕಲಂ ತಿದ್ದುಪಡಿ ಆಗಬೇಕಂತೇಳಿ ಹೋರಾಟ ನಡೀತು. ಆ ಹೋರಾಟದ ಪ್ರತಿಫಲವಾಗಿ 370 ಕಲಂ ತಿದ್ದುಪಡಿ ಆಯಿತು. ಆದರೆ ತಿದ್ದುಪಡಿ ಆದದಷ್ಟೇ ಬಂತು. ಇಲ್ಲಿವರೆಗೆ ಅದು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತರುವುದಾಗಲಿ, ಅದರದ್ದು ಏನು ಸೌಲಭ್ಯ ಕೊಡುವುದಾಗಲಿ, ಇಲ್ಲಿ ತನಕ ಕೂಡ ಯಾವುದೇ ಸರ್ಕಾರಗಳು ಬಂದರೂ ಕೂಡ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾವೆ. ಇವತ್ತು ದಿವಸ 50 ವರ್ಷದ ಏನು ಸುವರ್ಣ ಸಂಭ್ರಮ ಮಾಡ್ತಾ ಇದ್ದಾರೆ. ಸಂಭ್ರಮ ಮಾಡೋದು ನಮ್ಮ ಭಾಗಕ್ಕೆ ಸಂಭ್ರಮ ಅಲ್ಲ, ಇದು ಸಂಭ್ರಮ ಮಾಡ್ಲಿಕ್ಕೆ ನಮಗೆ ಮನಸ್ಸಿಲ್ಲ, ಯಾರಿಗೂ ಮನಸ್ಸಿಲ್ಲ. ಯಾಕಂತಂದ್ರೆ ಕಲ್ಯಾಣ ಕರ್ನಾಟಕವನ್ನು ಎಲ್ಲರೂ ಕಡೆಗಣಿಸ್ತಾ ಇದ್ದಾರೆ, ಯಾವುದೇ ಸರ್ಕಾರ ಬಂದರೂ ಕಡೆಗಣಿಸ್ತಾ ಇದ್ದಾರೆ. ಕಲ್ಯಾಣ ಕರ್ನಾಟಕ ಭಾಗದ ರೈತರಿಗಾಗಿರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿರ್ಬೋದು, ಸಾಹಿತಿಗಳಿಗೆ, ಕಲಾವಿದರಿಗೆ, ಯಾವುದೇ ಕ್ಷೇತ್ರದಲ್ಲಿ ತಗೊಂಡ್ರು ಕೂಡ ಅನ್ಯಾಯದ ಮೇಲೆ ಅನ್ಯಾಯ ಆಗ್ತಾ ಇದೆ. ಇವತ್ತು ದಿವಸ ಮರಾಠ ತೆಲಂಗಾಣ ಮತ್ತು ಮಹಾರಾಷ್ಟ್ರ ವಿದರ್ಭಕ್ಕೆ ಅಲ್ಲಿನ ಪ್ರತಿಭಾವಂತ ಕ್ರೀಡಾಪಟುಗಳಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ರಣಜಿ ಕ್ರಿಕೆಟ್ ತಂಡ ಕೊಡ್ತಾರೆ. ಆದ್ರೆ ಕಲ್ಯಾಣ ಕರ್ನಾಟಕಕ್ಕೂ ಕೂಡ ಒಂದು ರಣಜಿ ತಂಡ ಕೊಡ್ರಿ ಅಂತಂದ್ರೆ ನಿರ್ಲಕ್ಷ್ಯ ಮಾಡ್ತಾರೆ. ಇದು ಕಲ್ಯಾಣ ಕರ್ನಾಟಕ ಜನತೆಗೆ ಮಾಡತಕ್ಕಂತ ಮಲತಾಯಿ ಧೋರಣೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದರ ಜೊತೆಗೆ 370 ಕಲಂ ಪ್ರಕಾರ ಕ್ಯಾಬಿನೆಟ್ ನಲ್ಲಿ ಕೂಡ ಮಂತ್ರಿ ಮಂಡಲದಲ್ಲಿ ಕೂಡ 25% ಇರಬೇಕು, ನಿಗಮ ಮಂಡಳಿಯಲ್ಲಿ 25% ಇರಬೇಕು. 371 ಪ್ರಕಾರ ಈ ಭಾಗದ ಅಧಿಕಾರಿಗಳಿಗೆ ಆಯಕಟ್ಟಿನ ಹುದ್ದೆಗಳು 75% ಇರಬೇಕು. ಆದ್ರೆ 25% ಆಯಕಟ್ಟಿನ ಹುದ್ದೆಗಳಲ್ಲಿ ನಮ್ಮ ಭಾಗದ ಅಧಿಕಾರಿಗಳಿಲ್ಲ. ಇದೆಲ್ಲವನ್ನು ನೋಡಿದ್ರೆ ಕಲ್ಯಾಣ ಮತ್ತು ಕೋಶ 370 ಕಲಂ ಏನೇ ಕೆಲಸ ಇದ್ರು ಬೆಂಗಳೂರಿಗೆ ಹೋಗ್ಬೇಕು. ಅದು ಇರೋದು ಕಲ್ಯಾಣ ಕರ್ನಾಟಕಕ್ಕೆ, ಅದು ಕಲ್ಯಾಣ ಕರ್ನಾಟಕದಲ್ಲಿ ಇರೋದು ಬೆಂಗಳೂರಿಗೆ ಹೋಗ್ಬೇಕು. ಎಲ್ಲವನ್ನು ಕೂಡ ಬೆಂಗಳೂರಿನ ಇಟ್ಟುಕೊಂಡು ಕಲ್ಯಾಣ ಕರ್ನಾಟಕ ಮಲತಾಯಿ ಧೋರಣೆ ಮಾಡ್ತಾರೆ. ಇದನ್ನು ಉಗ್ರ ಖಂಡನೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕಾದ್ರೆ ಇದು ಯಾವುದೂ ಸಾಧ್ಯ ಇಲ್ಲ. ತೆಲಂಗಾಣ ಮಾದರಿ ಪ್ರತ್ಯೇಕ ರಾಜ್ಯ ಆದರೆ ಸಾಧ್ಯ ಅಂತ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಜನತೆಗೆ ಹೇಳಿ ಎತ್ತೇಳಿ ಸಮಯ ನೀಡಿ ಕಲ್ಯಾಣ ಕರ್ನಾಟಕ ಪ್ರತ್ಯೇಕ ರಾಜ್ಯ ಪಡೆಯೋಣ ಅಂತಕ್ಕಂಥ ತಮ್ಮ ಮಾಧ್ಯಮದ ಮುಖಾಂತರ ಅವರಿಗೆ ಮನವಿ ಮಾಡ್ಕೋತಾ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಒಂದು ತಿಂಗಳೊಳಗಾಗಿ ಉಪರಾಜಧಾನಿ ಸೇರಿದಂತೆ ಕಲ್ಯಾಣ ಕರ್ನಾಟಕ 371 ನಿರ್ಲಕ್ಷ್ಯ ಮಾಡಬಾರ್ದು, ಸಂಪೂರ್ಣ ಜಾರಿಗೆ ತರಬೇಕು. ನಿರ್ಲಕ್ಷ್ಯ ಮಾಡಿದ್ದಾದ್ರೆ ಹಳ್ಳಿ ಹಳ್ಳಿ ಗಲ್ಲಿ ಗಲ್ಲಿಗಳಲ್ಲಿ ತಿರುಗಾಡಿ ತೆಲಂಗಾಣ ಮಾದರಿ ಏನು ಚಂದ್ರಶೇಖರ ಹೋರಾಟ ಮಾಡಿದ್ರು, ಆ ಒಂದು ಹೋರಾಟ ಕಲ್ಯಾಣ ಕರ್ನಾಟಕದಲ್ಲಿ ಪ್ರಾರಂಭ ಆಗ್ತಂತಕ್ಕಂಥ ಎಚ್ಚರಿಕೆಯನ್ನು ತಮ್ಮ ಮಾಧ್ಯಮ ಮುಖಾಂತರ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನೀಡ್ತಾ ಇದೆ. ಇವತ್ತು ಆ ಒಂದು ನಡೆಯನ್ನು ಖಂಡಿಸಿ ನಮಗೆ ಪ್ರತ್ಯೇಕ ರಾಜ್ಯ ಆದ್ರೆ ಸಾಧ್ಯ ಅಭಿವೃದ್ಧಿ ಅಂತ ಹೇಳುದು. ನಾವು ಇನ್ನು ಕೆಲವೇ ನಿಮಿಷಗಳಲ್ಲಿ ಕಲ್ಯಾಣ ಕರ್ನಾಟಕದ ಸರ್ದಾರ್ ವಲ್ಲಭಾಯಿ ಪಟೇಲ್ ಉತ್ಸವದಲ್ಲಿ ಕಲಬುರಗಿಯಲ್ಲಿ ಪ್ರತ್ಯೇಕ ರಾಜ್ಯ ಧ್ವಜಾರೋಹಣ ಮಾಡುವ ಮುಖಾಂತರ ನಮ್ಮ ಹೋರಾಟವನ್ನು ಪ್ರಾರಂಭಗೊಳಿಸ್ತಾ ಇದೀವಿ. This video presented by Peace Islamic International School Branch Hagraga Road and Misbah Nagar Gulbarga. Students getting education for both the worlds. Best academic English education. Diploma in Arabic. 2023 admission started. Contact and visit school for more details.